subscribe now and press the bell icon. Never miss an update. Hi, hello friends. Manipal Kitchen Rahakarige swagata. Ivattu nanu nimge ಅದು ಬ್ರೌನ್ ಕಡಲೆ ಮತ್ತು ತೊಂಡೆಕಾಯಿ ಹಾಕ್ಬಿಟ್ಟು ಸುಕ್ಕ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ನಮ್ಮ ಮನೆಯದೇ ತೊಂಡೆಕಾಯಿ ಕೀಳ್ತಾ ಇದ್ದೀನಿ, ಇದು ಆರ್ಗ್ಯಾನಿಕ್, ಇದಕ್ಕೆ ಏನು ಫರ್ಟಿಲೈಸರ್ಸ್ ಎಲ್ಲ ಹಾಕಿಲ್ಲ. ಈಗ ನೆನೆಸಿರುವಂಥ ಕಡಲೆಕಾಳು ಅರ್ಧ ಕಪ್ಪು, ಅಂದರೆ ಕಾಲು ಕಪ್ ನೆನೆಸಿದಾಗ ಅರ್ಧ ಕಪ್ ಆಗುತ್ತಲ್ಲ, ಅದನ್ನು ಕುಕ್ಕರ್ಗೆ ಹಾಕಿ ಹಾಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ ಬೇಯಲಿಕ್ಕೆ. ಹಾಗೆಯೇ ಅದಕ್ಕೆ ಎರಡು ಪಿಂಚು ಅರಶಿನ ಪುಡಿ ಹಾಕ್ಕೊಳ್ಳಿ. ಕಡಲೆ ಅದು ಬ್ರೌನ್ ಕಡಲೆ ಜೀವಕ್ಕೆ ತುಂಬ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಅದರಲ್ಲಿ. 1/5 ಟೀಸ್ಪೂನು ಉಪ್ಪು ಹಾಕ್ಕೊಳ್ಳಿ, ಹಾಗೆ 1 ಟೀಸ್ಪೂನು ಆಲಿವ್ ಆಯಿಲ್ ಹಾಕ್ಕೊಳ್ಳಿ, ಎಣ್ಣೆ ಯಾವುದೇ ಎಣ್ಣೆ ಆಗುತ್ತೆ. ಮತ್ತು ಮುಚ್ಚಳ ಮುಚ್ಚಿಬಿಟ್ಟು ಸಾಫ್ಟ್ ಆಗೋ ತನಕ ಕುಕ್ ಮಾಡಿ, ಆಯ್ತಲ್ಲ. ಈಗ ತೊಂಡೆಕಾಯಿ ನೋಡಿ, ಅದು ಇದರಿಂದ ತಂದಿದ್ದ ತೊಂಡೆಕಾಯಿನ ಎರಡು ಕಡೆಯೂ ಟಿಪ್ಪು ಬಾಟಮ್ಮು ತೆಗೆದುಬಿಟ್ಟು ಅದನ್ನು ಅರ್ಧ ಮಾಡಿ ಹೀಗೆ ಲೆಂತ್ ವೈಸು ಕಟ್ ಮಾಡ್ಕೊಳ್ಳಿ. ನಾನು ಇವಾಗ ತೋರಿಸಿದ್ದೀನಲ್ಲ, ಹಾಗೆ ಕಟ್ ಮಾಡಿ. ನಿಮಗೆ ಹೇಗೆ ಅಂದರೆ ಅದು ಹಾಗೆ ಕಟ್ ಮಾಡೋದೇ ಒಂದು ಪದ್ಧತಿ ಈ ಡಿಶ್ಗೆ. ಈಗ ಅದು 1.5 ಕಪ್ ಇದೆ ಸಾಧಾರಣ, ಅಬೌಟ್ 250 grams, 1/2 kg ಇದೆ. ಅದನ್ನು ನೋಡಿ ನಾನು ಬೌಲ್ಗೆ ಹಾಕ್ತಾ ಇದ್ದೀನಿ, ಆಲ್ರೆಡಿ ಕಟ್ ಮಾಡಿಟ್ಟಿದ್ದೀನಲ್ಲ ಅದರಲ್ಲಿ ಹಾಕ್ತಾ ಇದ್ದೀನಿ. ಈಗ ಅದನ್ನು ಕುಕ್ಕರ್ಗೆ ಹಾಕ್ಕೊಳ್ಳಿ. ಅದಕ್ಕೆ ತೊಂಡೆಕಾಯಿ ಕೂಡ ಅಷ್ಟೇ, ಎಳೆಯೇದಿದೆ ನೋಡಿದ್ರಲ್ಲ, 1/3 teaspoon ಉಪ್ಪು ಹಾಕ್ಕೊಳ್ಳಿ, 2 pinch ಅರಶಿನ ಪುಡಿ ಹಾಕ್ಕೊಳ್ಳಿ, ಮತ್ತು ನೀರು ಸ್ವಲ್ಪ ಒಂದು 1/4 cup ಅಷ್ಟು ಹಾಕ್ಕೊಳ್ಳಿ. ಮತ್ತು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಸಾಫ್ಟ್ ಮೀಡಿಯಮ್ ಸಾಫ್ಟ್ ಆಗೋ ತನಕ ಕುಕ್ ಮಾಡಿ, ಆಯ್ತಲ್ಲ. ಈಗ ನೋಡಿ ಅದಕ್ಕೆ ಮಸಾಲೆ ತಯಾರು ಮಾಡೋಣ. 2 teaspoon ಕುಕ್ಕಿಂಗ್ ಆಯಿಲ್ನ ಒಂದು ಪ್ಯಾನಲ್ಲಿ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಇಡಿ. ಅದು ಕಾಯತ್ಲೋ ಅದಕ್ಕೆ ಒಂದು ಚಿಕ್ಕ ಸಿನಮನ್ ಪೀಸ್ ಅಂದರೆ ಚಕ್ಕೆ ಅದು ಹಾಕಿ, ಹಾಗೆ 1 teaspoon ಉದ್ದಿನಬೇಳೆ ಹಾಕಿ. ಎಣ್ಣೆ ಕಾದಿದೆ ಸೊ ಮೆತ್ತಗೆ ಆಗತ್ತೆ ಅದು, ಅದಕ್ಕೆ ಹಾಗೆ ಒಂದು 10-15 ಮೆಂತ್ಯ ಕಾಳು ಹಾಕ್ಕೊಳ್ಳಿ. ಜಸ್ಟ್ ಒಂದು ಕೈ ಆಡಿಸ್ಕೊಳ್ಳಿ ಅದರಲ್ಲಿ ಸ್ಪ್ಯಾಟುಲಾದಿಂದ, ಸೊ ದಟ್ ಒಂದು ಸ್ಟೀರ್ ಕೊಟ್ಟರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಫ್ರೈ ಆದಾಗೆ ಆಗುತ್ತೆ. ಇವಾಗ 2 teaspoon ಕೊತ್ತಂಬರಿ ಕಾಳು ಹಾಕ್ಕೊಳ್ಳಿ, ಹಾಗೆ 1/4 teaspoon ಜೀರಿಗೆ ಹಾಕ್ಕೊಳ್ಳಿ. ಇದು ನೋಡಿ ಇವೆಲ್ಲ ಲೋ ಫ್ಲೇಮಲ್ಲಿ ಇಟ್ಟಿದ್ರಿಂದ ಯಾವುದು ಸೀದೋಗೋದಿಲ್ಲ, ಚೆನ್ನಾಗಿ ಫ್ರೈ ಆಗಿ ಬರುತ್ತೆ. 1/8 teaspoon ಲಾಸ್ಟಲ್ಲಿ ಮಸ್ಟರ್ಡ್ ಅಂದರೆ ಸಾಸಿವೆ ಕಾಳು ಹಾಕ್ಕೊಳ್ಳಿ, ಸ್ವಲ್ಪ ಒಂದು 7-8 ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಈಗ ಒಂದು ಸ್ಟೀರ್ ಕೊಡಿ ಎಲ್ಲದಕ್ಕೂ. 4-5 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಅದು ಕ್ರಿಸ್ಪಿ ಆಗೋ ತನಕ ನೋಡಿ. ಇದೆಲ್ಲ ಸೀದೋಗೋದಿಲ್ಲ, ಚೆನ್ನಾಗಿ ಫ್ರೈ ಆಗಿ ಬರುತ್ತೆ. ಹೌದಾ, ನಾವು ಮೊದಲೇ ಅದನ್ನೆಲ್ಲ ಪೂರ್ತಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಮೆಣಸಿನ್ಕಾಯಿ ಆಗೋದ್ರೆ ಅದೆಲ್ಲ ಸೀದೋಗ್ಬಿಡುತ್ತೆ. ಆಯ್ತೇವೋ, ಸ್ವಿಚ್ ಆಫ್ ಮಾಡಿ ಈಗ ಅದಕ್ಕೆ ಅದೇ ಪ್ಯಾನ್ಗೆ ಅದು ತೆಗೆದಿಟ್ಬಿಟ್ಟು 1/4 cup ಇದು ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ಮತ್ತು ಅದು ಮಾಯಿಶ್ಚರ್ ಹೋಗ್ಬಿಟ್ಟು ಫ್ರೀ ಫ್ಲೋ ಆಗೋ ತನಕ ಒಂದು 2-3 minutes ಆಗುತ್ತೆ ನೋಡಿ. ಇವಾಗ ಆಗ್ತಾ ಬಂತು, ಅಡಿಗೆ ತಾಗ್ತಾ ಬಂತು ನೋಡಿ, ಅಂದರೆ ಮಾಯಿಶ್ಚರ್ ಹೋಯಿತು ಅಲ್ವಾ. ಈಗ ಅದು ಎಲ್ಲ ಮೊದಲು ಹುರಿದಿದ್ದು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ ಅದನ್ನೆಲ್ಲ ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ. ತಣ್ಣಗಾದಮೇಲೆ ಪುಡಿ ಮಾಡ್ಕೊಳ್ಳಿ ಅದನ್ನ, ಫೈನ್ ಆಗಲಿ ಪೌಡರು. 4 teaspoon ಎಣ್ಣೆನ ಒಂದು ಪ್ಯಾನಿಗೆ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಇಡಿ. ಈಗ ಇದು ಒಗ್ಗರಣೆ ಮತ್ತು ಸಮೇತ ಡಿಶ್ ತಯಾರಿ. 1/4 teaspoon ಅದಕ್ಕೆ ಸಾಸಿವೆ ಕಾಳು ಹಾಕ್ಕೊಳ್ಳಿ, ಅದು ಚಟಪಟ ಅಂತ ಇದೆ ಅನ್ಬೇಕಾದ್ರೆ ಅದಕ್ಕೆ 1/4 teaspoon ಉದ್ದಿನಬೇಳೆ ಹಾಕ್ಕೊಳ್ಳಿ. ಅದು ಚಟಪಟ ಅನ್ನತ್ತೆ, ಇದು ಹುರಿಯತ್ತೆ ಅಲ್ವಾ, ಹುರ್ಕೊಂಬಂದ್ಬಿಡುತ್ತೆ ಅನ್ಬೇಕಾದ್ರೆ 1 teaspoon ಕ್ರಶ್ ಮಾಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳ್ಳಿ ನೋಡಿ. ಇಡೀ ಬೆಳ್ಳುಳ್ಳಿ ಪಾಟ್ಸ್ ಇರುತ್ತಲ್ಲ ಅದನ್ನು ಬೇಕಾದ್ರೆ ಜಜ್ಜಿ ಹಾಕ್ಕೋಬೋದು. ಬಟ್ ಈಗ ನಾನು ಹೀಗೆ ಹಾಕಿದ್ದೀನಿ ಯಾಕಂದರೆ ಚೆನ್ನಾಗಿ ಪರಿಮಳಯುಕ್ತ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ಅದಕ್ಕೆ 2 pinch ಅರಶಿನ ಪುಡಿ ಹಾಕ್ಕೊಳ್ಳಿ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಆಯ್ತಲ್ಲ. ಎಲ್ಲ ಹುರಿದು ಬಂದ್ಬಿಡ್ತು ನೋಡಿ, ಹೌದಾ, ಅದು ಬ್ರೌನ್ ಆಗ್ತಾ ಬಂತು. ಈಗ ಅದಕ್ಕೆ 3 tablespoons ಸಣ್ಣಕ್ಕೆ ಕಟ್ ಮಾಡಿರೋಂಥ ನೀರುಳ್ಳಿ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅಲ್ಲಿ ಎರಡು ಕಡೆ ಉಪ್ಪು ಹಾಕಿದ್ದೀವಿ ನಾವು, ಸೊ ಇವು ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಮಸಾಲೆ ಗಿಸಾಲೆ ಇದೆ, ಬೇಕಾಗತ್ತೆ ಉಪ್ಪು. ಈಗ ನೀರುಳ್ಳಿ ಟ್ರಾನ್ಸ್ಲೂಸೆಂಟ್ ಆಗೋ ತನಕ, ಸ್ವಲ್ಪ ಬ್ರೌನ್ ಆಗೋ ತನಕ ಫ್ರೈ ಮಾಡೋದು ಒಳ್ಳೆಯದು. 2-3 minutes ಆಗುತ್ತೆ ನೋಡಿ, ಇವಾಗ ಆಯ್ತು ಅದು, ಹೌದಾ, ಟರ್ನ್ ಆಯಿತು. ಲೋ ಫ್ಲೇಮಲ್ಲಿ ಅಥವಾ ಲೋ ಮೀಡಿಯಮ್ ಫ್ಲೇಮಲ್ಲಿ ಹತ್ತಿರ ನಿಂತ್ಕೊಂಡೇ ಮಾಡಿ, ಇಲ್ಲದೇ ಸಿದೋಗ್ಬಿಡುತ್ತೆ. ಇವಾಗ ಅದು ನಾವು ಪೌಡ್ರ್ ಮಾಡಿದ್ದೀವಲ್ಲ ಅದನ್ನ ಹಾಕ್ಕೊಳ್ಳಿ, ಜಸ್ಟ್ ಒಂದು ಸ್ಟೀರ್ ಕೊಡಿ, ಯಾಕಂದರೆ ಅದು ಹುರಿದಿರೋ ಪೌಡ್ರ್ ಅಲ್ವೇ, ಇದರಲ್ಲಿ ಮಿಕ್ಸ್ ಆಗೋಕ್ಕೆ ಮಾತ್ರ. ಈಗ ನೋಡಿ ಎಲ್ಲ ಕಲರ್ಫುಲ್ಲಾಗಿ ಅರೋಮೆಟಿಕ್ ಆಯಿತು, ತುಂಬ ಪರಿಮಳ ಬರ್ತಾ ಇದೆ ಹಿಂಗೆ ಇದು ಬೆಳ್ಳುಳ್ಳಿ ಅದು ಇದರದ್ದೆಲ್ಲ. ಈಗ ನಾವು ಕುಕ್ ಮಾಡಿರೋಂಥ ತೊಂಡೆಕಾಯಿ ಹಾಕ್ಕೊಳ್ಳಿ,
ಅದು ಕುಕ್ ಮಾಡಿದ್ದು ತೊಂಡೆಕಾಯಿ ಇದೆಯಲ್ಲ ಅದನ್ನು ಸೀವ್ ಎಲ್ಲ ಜರಡಿ ಮಾಡಿ ಇಟ್ಟಿದ್ದೀನಿ, ನೀರೆಲ್ಲ ತೆಗೆದುಬಿಟ್ಟು ಈಗ ಒಂದು ಮಿಕ್ಸ್ ಕೊಡಿ ಅದಕ್ಕೆ. ಹಾಗೆ ಕುಕ್ ಮಾಡಿರುವಂಥ ಕಡಲೆಕಾಳು ತೋರಿಸ್ತೀನಿ ನೋಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದು ಬಂದುಬಿಟ್ಟಿದೆ ಗೊತ್ತಾ, ತುಂಬಾ ಚೆನ್ನಾಗಾಗಿದೆ. ಬೆಂದು ಬರಬೇಕಿದು, ಇದ್ದರೆ ಡಿಶ್ ಚೆನ್ನಾಗಾಗಲ್ಲ. ಈಗ ಅದು ನೀರು ಅದು ಸ್ಟಾಕ್ ಎಲ್ಲ ತೆಗೆದು ಆ ಸ್ಟಾಕಿಂದ ನೀವು ಸಾರು ಮಾಡ್ಕೋಬೋದು. ಅದು ಅದನ್ನು ಹಾಕ್ಕೊಳ್ಳಿ, ಕಡಲೆನ ಹಾಕ್ಕೊಳ್ಳಿ ಮತ್ತು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಅದಕ್ಕೆ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗ್ಬಿಡ್ತು ನೋಡಿ, ಹೌದಾ. ಈಗ ಅದಕ್ಕೆ ನಾವು ತೆಂಗಿನಕಾಯಿ ರೋಸ್ಟ್ ಮಾಡಿಟ್ಟಿದ್ದೀವಲ್ಲ ಅದನ್ನ ಹಾಕಿ. ತುಂಬ ಚೆನ್ನಾಗಾಗತ್ತೆ ಈ ಡಿಶ್ಶು. ಓ ಬಾಪ್ರೆ, ತುಂಬ ಪರಿಮಳಯುಕ್ತ ಆಗುತ್ತೆ, ರುಚಿನೂ ತುಂಬ ಚೆನ್ನಾಗಾಗತ್ತೆ. ಎಷ್ಟೋ ಫಂಕ್ಷನ್ಗಳಲ್ಲೆಲ್ಲ ಮಾಡ್ತಾರೆ ಇದು. ಬಟ್ ಬೆಳ್ಳುಳ್ಳಿ ಹಾಕಿದ್ದೀವಲ್ಲ ಅದರಿಂದ ದೇವ್ರದ ಫಂಕ್ಷನ್ಗೆಲ್ಲ ಆಗಲ್ಲ. ಈಗ ಕವರ್ ಆ್ಯಂಡ್ ಕುಕ್ ಮಾಡಿಬಿಟ್ಟು 5 ನಿಮಿಷದ ತನಕ ಲೋ ಫ್ಲೇಮಲ್ಲಿ ಕುಕ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಾಯ್ತು ಈಗ ಡಿಶ್ಶು, ಹೌದಾ. ಇವಾಗ ಈಗ ಮತ್ತೆ ಅದಕ್ಕೊಂದು ಸ್ಟೀರ್ ಕೊಡಿ. ಇದನ್ನು ಬೇಳೆ ಹಾಟ್ ಸ್ಟೀಮ್ಡ್ ರೈಸ್ ಅನ್ನದ ಜೊತೆ ಎಂಜಾಯ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ನನ್ನ ಚಾನಲ್ಗೆ ದಯಮಾಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೂ ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ಬಾಯ್, ಸಿ ಯು ಲೇಟರ್.